ಟ್ರ್ಯಾಕ್ಟರ್ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಗೆಳೆಯರೇ. ಇದು ಜೈಂಡ್ರಾ 5203S ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಕೊಡೋದೈತಿ ಗೆಳೆಯರೇ. ವಿಡಿಯೋದಾಗ ಈ ಥರ ಮಾಡಲ ರೇಟ ನಿಮ್ಗೆ ತಿಳಿಸ್ಕೊಡ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋ ಯಾರು ಹೊಸಬರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ವಿಡಿಯೋ ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿರಿ. ಗೆಳೆಯರ ಜೈಂಡ್ರಾ 5203S ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಕೊಡೋತಿ. ಟ್ರ್ಯಾಕ್ಟರ್ ಒಂದ ಕೊಡೋತಿ. 2005 ಮಾಡಲ್ ಐತಿ. ಗಾಡಿ ಮಾತ್ರ ಮಸ್ತ್ ಐತಿ. ಸೌಂಡ್ ಸಿಸ್ಟಮ್ ಇಲ್ಲ, ಹುಡ್ಡ ಬಂಪರ್ ಎಲ್ಲ ಐತಿ. ಗೆಳೆಯರದ 5203S ಅಂದ್ರೆ 50 HP ಟ್ರ್ಯಾಕ್ಟರ್ ಐತಿ ಗೆಳೆಯರದ. ಪವರ್ ಸ್ಟೇರಿಂಗ್ ಬರ್ತೈತಿ. ನಿಮ್ಗೆ ಇಷ್ಟ ಇದ್ರೆ ತೊಗೋಬೋದು. ಇದರ ಓನರ್ ಏನು ಹೇಳ್ಯಾನಪ್ಪ ದಾರ್ನಿ ಅಂದ್ರೆ 4,80,000 ಹೇಳ್ಯಾರ. 2005 ಮಾಡಲ್ ಐತಿ. ರೀಪಾಸಿಂಗ್ ಆಗೈತಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಗಾಡಿ ಮಾತ್ರ ಮಸ್ತ್ ಮೇಂಟೈನ್ ಐತಿ. ಹಿಂದಿಂಗೆಲ್ಲ ವೇಟ್ ಅದಾವ. ಇಷ್ಟ ಇದಂಥವ್ರ ತೊಗೋಬೋದು, ತೊಗೊಳಿಕ್ಕೆ ಅವಕಾಶ ಐತಿ ಅಂತ ಹೇಳ್ತೀವಿ. ಸ್ವಲ್ಪ ಅಮೌಂಟ್ದಾಗ ಏನೂ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡ್ಕೋಬೇಡ್ರಿ, ಅದರೊಳಗೆ ಮೋಸ ಆಗತೈತಿ. ಸ್ವಲ್ಪ ಹುಷಾರಾಗಿ ತೊಗೊಳ್ರಿ ಅಂತ ಹೇಳೋದು ನಿಮ್ಗೆ. ಮೇಸ್ತ್ರಿನ ಕರ್ಕೊಂಡೋಗಿ ಗಾಡಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಗೆಳೆಯರದ ಜೈಂಡ್ರಾ 5203S ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ತಿಳ್ಕೊತೀನಿ. ಏನಾರ ಡೌಟ್ ಅಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮಾಡ್ತೀವಿ. ಅಂತ ಒಳ್ಳೆ ಕಡಿಮೆ ರೇಟ್ನು ಸೆಕೆಂಡ್ ವಾಹನಗಳ ವಿಡಿಯೋಗಳು ಬರ್ತಾವೆ. ನಮ್ಮ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.